ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಹತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಸ್ತು ವಿಚಾರ, ಯಕ್ಷಿಣಿ ಸಾಧನೆಗಳ ಒಂದು ಮಾಲಿಕೆಯಲ್ಲಿ ಇವತ್ತು ಸ್ತ್ರೀ ವಶೀಕರಣ, ವಶೀಕರಣ ಯಕ್ಷಿಣಿ ಸಾಧನೆ ಬಗ್ಗೆ ಇವತ್ತು ನಾವು ತಿಳಿಸ್ಕೊಡ್ತಾ ಇದ್ದೇವೆ. ಸ್ತ್ರೀ ವಶೀಕರಣ, ಸ್ತ್ರೀ ವಶೀಕರಣ. ಸ್ನಾನಾದಿಗಳಿಂದ ಪವಿತ್ರನಾಗಿ ನದಿಯ ದಡದಲ್ಲಿ ಕುಳಿತು ಜಪವನ್ನು ಆರಂಭಿಸಬೇಕು. ಜಪದ ಕೊನೆಯಲ್ಲಿನ ಮಂತ್ರ ಜಪದ 10ನೇ ಭಾಗದ ತುಪ್ಪ ಮತ್ತು ಗುಗ್ಗಲದ ಹೋಮ ಮಾಡಿದರೆ ವಶೀಕರಣ ಯಕ್ಷಿಣಿ ಪ್ರಸನ್ನಳಾಗುತ್ತಾಳೆ. ಈ ಹೋಮದ ಭಸ್ಮವನ್ನು ಯಾವುದೇ ಸ್ತ್ರೀ ಶರೀರದಲ್ಲಿ ಹಚ್ಚುವುದರಿಂದ ಆಕೆ ವಶವಾಗುತ್ತಾಳೆ. ಮಂತ್ರ ಈ ರೀತಿ ಇದೆ: ಓಂ ದ್ವಾರ ದೇವತಾಯ ರೀಂ ಸ್ವಾಹ. ಮಂತ್ರ ಈ ರೀತಿ ಇದೆ: ಓಂ ದ್ವಾರ ದೇವತಾಯೈ ರೀಂ ಸ್ವಾಹ. ಇನ್ನೊಂದ್ಸಲ ಮಂತ್ರ ಕೇಳಿ: ಓಂ ದ್ವಾರ ದೇವತಾಯೈ ರೀಂ ಸ್ವಾಹ. ಜಪದ ಸಂಖ್ಯೆ 26,000, ಮಾಲೆ ಮುತ್ತಿನ ಮಾಲೆ. ಸ್ನೇಹಿತರೆ, ಇದನ್ನು ಯಾರು ಯಕ್ಷಿಣಿ ಸಾಧನೆ ಸಿದ್ಧಿ ಮಾಡ್ಕೊಂಡು ಇಡ್ತಾರೋ ಅಂಥ ಶುದ್ಧ ಗುರುವಿನ ಹತ್ರನೇ ಮಂತ್ರ ದೀಕ್ಷೆಯನ್ನು ತೆಗೆದುಕೊಂಡು ಅವರ ಬಾಯಿಂದನೇ ಈ ಮಂತ್ರವನ್ನು ತೆಗೆದುಕೊಂಡು ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಸಾಧನೆಯನ್ನು ನೀವು ಮಾಡಬೇಕಾಗುತ್ತೆ. ಇದು ಸ್ತ್ರೀ ವಶೀಕರಣ ಯಕ್ಷಿಣಿಯಾಗಿದೆ, ಹೇಗೆ ಬೇಕಾಗಿ ಉಪಯೋಗ ಮಾಡುವ ಹಾಗಿಲ್ಲ, ನಿಮಗೆ ತಿಳಿದಾಗೆ ಆ ಥರ ಮಾಡುವ ಹಾಗಿಲ್ಲ. ಹಾಗೇನಾರು ಮಾಡೋಕ್ಕೆ ಹೋದರೆ ನಿಮ್ಗೆ ಅಪಾಯ ಕಟ್ಟಿಟ್ಟ ಬುತ್ತಿ, ಮೊದಲೇ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಯಾಕೆಂದರೆ ಇವು ಯಕ್ಷಿಣಿ ಸಾಧನೆಗಳು ಭಾಳಷ್ಟು ಅಪಾಯಕಾರಿ ಸಾಧನೆಗಳಾಗಿರ್ತವೆ, ಸ್ವಲ್ಪ ಎಚ್ಚರಿಕೆಯಿಂದ ಈ ಸಾಧನೆಗಳನ್ನು ಮಾಡಬೇಕಾಗುತ್ತೆ. ಇಂದು ಮುಂದೆ ಆಲೋಚನೆ ಮಾಡಿ ಮಾಡಬೇಕಾಗುತ್ತೆ. ಆಮೇಲೆ ಮಾಡಿದ ಮೇಲೆ ಅದು ಎಡವಟ್ಟಾದ ಮೇಲೆ ಯಾರಿಂದಲೂ ಅದನ್ನು ಸರಿ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಒಬ್ಬ ಶುದ್ಧ ಗುರುವಿನ ಮಾರ್ಗದರ್ಶನದಲ್ಲಿ ಈ ಒಂದು ಸಾಧನೆಯನ್ನು ಮಾಡಬಹುದು ಹಾಗೂ ಅವರ ಹತ್ರ ಮಂತ್ರ ದೀಕ್ಷೆಯನ್ನು ತೆಗೆದುಕೊಂಡು ಈ ಸಾಧನೆಯನ್ನು ಮಾಡ್ಬೋದು ಅಂತ ಹೇಳ್ತಾ ಇವತ್ತಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.